ದುಡ್ಡು ಒಂದ್ ಕಡೆ ಇದ್ರೆ ಇನ್ಕಮ್ ಟ್ಯಾಕ್ಸ್, ಸೇಲ್ ಟ್ಯಾಕ್ಸ್, ಕಮರ್ಷಿಯಲ್ ಟ್ಯಾಕ್ಸ್, ಈ ಕುಡ್ಕೆಲಿ ಮಡ್ಕೆಲಿ ಕಳ್ಳರು ಪಡ್ರ ಎಲ್ಲ ಕತ್ಬಿಡ್ತಾರಂತೆ. ಹಂಗೆ ಬ್ಲಡ್ ಒಂದ್ ಕಡೆ ಇತ್ತು ಅಂದ್ರೆ ರಕ್ತ, ಬಿ ಪಿ, ಶುಗರ್ ಇವೆಲ್ಲ ಹೆಚ್ಚು ಕಮ್ಮಿ ಆಯ್ತದೆ. ಹಂಗೆ ಇಡೀ ಮೈ ಎಲ್ಲ ಸರ್ಕ್ಯುಲೇಟ್ ಆದ್ರೆ ಆರೋಗ್ಯ ಒಂದೇ ಇರ್ತಾರೆ. ಹಂಗೆ ದುಡ್ಡು ಕೂಡ ಸಿದ್ದರಾಮಯ್ಯ ಅವ್ರ ಕಾನ್ಸೆಪ್ಟ್, ನಮ್ ಕಾಂಗ್ರೆಸ್ ಕಾನ್ಸೆಪ್ಟ್, ದುಡ್ಡು ಸರ್ಕ್ಯುಲೇಷನ್ ಆಗ್ತಾ ಇರಬೇಕು, ಜನರ ಮಧ್ಯೆ ಆಗ್ತಾ ಇರಬೇಕು, ಒಂದ್ ಕಡೆ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ 2000 ರೂಪಾಯಿ ತಗೊಂಡವನು ಯಾರು ಮನೇಲಿ ಮಡಿಕೊಂಡು ಕೂತ್ಕೊಂಡಿರಂದ್ರೆ ಡೆಪಾಸಿಟ್ ಮಾಡಿಕೊಂಡು ಮಕ್ಕಳಿಗೆ ಫೀಸ್ ಕಟ್ತಾವ್ರೆ, ಗ್ಯಾಸ್ಗೆ ದುಡ್ಡು ಕಟ್ತಾವ್ರೆ, ಮನೆ ಮಾಡ್ತಾವ್ರೆ. ಚೀಟಿ ಏಯ್ ಬಿಡು, ಚೀಟಿ ಚೀಟಿ ಪಾರ್ಟಿಗೆಲ್ಲ ನಾವು ಕೊಡಿದೀವಿ ಎಲ್ಲ ಓದಕ್ಕೆ, ಮಕ್ಕಳು ವಿದ್ಯಾಭ್ಯಾಸಕ್ಕೆ. ಹೆಣ್ಮಕ್ಳಿಗೆ ಯಾಕೆ ಕೊಡ್ತಾ ಇದ್ ಗೊತ್ತಾ ನಿಮ್ನ? ನೀವೆಲ್ಲ ವೈನ್ ಶಾಪ್ ಕೊಂಡೋಯ್ತೀರಿ ಅಂತ ನಿಮ್ ಕೊಡ್ತಾ ಇಲ್ಲ. ನಾವು ನಿಮ್ಮೇಲೆ ನಮ್ ನಂಬಿಕೆ ಇಲ್ಲ, ಹೆಣ್ಮಕ್ಳ ಮೇಲೆ ನಮ್ ನಂಬಿಕೆ. ಅದಕ್ಕೆ ನೇರವಾಗಿ ಅವ್ರ ಅಕೌಂಟ್ ಕೊಡ್ತಾ ಇದೀವಿ ನಾವು. ಅವ್ರ ಬಸ್ ಅನುಕೂಲ ಆಗ್ತಾ ಇದ್ರಿ, ಹೆಣ್ಣು ಕುಟುಂಬದ ಕಂಡು ಅಂತ. ಸೊ ಇದಕ್ಕೆ ತಾವು ಆ ನನ್ನ ತಾಯಿಂದಿರ್ಗೆ ನಾನ್ ಸರ್ವೆ ಮಾಡಿಸಿದ್ದೀನಿ, ಫೋನ್ ಮಾಡಿಸ್ತಾ ಇದ್ದೀನಿ, ಆಮೇಲೆ ನಿಮ್ ಎಮ್ ಎಲ್ ಎಗಳಿಗೆಲ್ಲ ಆ ನಂಬರ್ಗಳೆಲ್ಲ ಕೊಡ್ತೀನಿ. ಮತ್ತು ನೀವು ಇದನ್ನ ಈ ಎಲೆಕ್ಷನ್ ಅಲ್ಲಿ ಮಾಡಬೇಕು. ಆಮೇಲೆ ಎರಡನೇದು, ನಮ್ಮ ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಪಾರ್ಟಿ, ಸೆಂಟ್ರಲ್ ಗೌರ್ಮೆಂಟ್ ಪಾರ್ಟಿ. ಈಗ ನಾವು ಗ್ಯಾರಂಟಿ ಹಾಕಿದೀವಿ. ಏನ್ ಗ್ಯಾರಂಟಿ? ಎಸಿಸಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಸಾರಿ, ಮಹಿಳಾ ನ್ಯಾಯ ಗ್ಯಾರಂಟಿ. ನಮ್ದು ಗೃಹಲಕ್ಷ್ಮಿ, ಅದು ಕೇಂದ್ರ ಸರ್ಕಾರದ್ದು ಮಹಾಲಕ್ಷ್ಮಿ. ಎಷ್ಟು ಮಹಾಲಕ್ಷ್ಮಿ? ನಾವು ಪ್ರತಿ ತಿಂಗಳಿಗೆ 24,000 ಪ್ರತಿ ವರ್ಷಕ್ಕೆ, ಅವರು ಪ್ರತಿ ಬಡ ಕುಟುಂಬ ಮಹಿಳೆಗೆ ವರ್ಷಕ್ಕೆ 1,00,000.